Good morning, my dear students. Yes. So in the last class, we will have to discuss one of the very, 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 very important the chapter. That chapter is called organizing. Okay. So organizing. So in that chapter, so we will have to discuss some of the very important concepts. Okay, the first one is called the meaning of organizing, and next one of the very important topic is called importances of organizing. So that topic we will have to discuss in the last class. Okay, so before we are going to start the next topic here in this chapter, once again we will have to recall the meaning and importances of organizing. Okay, then we go for the next topic here in this chapter. Here, not only organizing, what it is, 100% this is one of the very important question for in your examination, right? What is organizing? Yes, organizing andre yenu sangatisuvike ante heli karithivi. Organizing, it is nothing but defining and grouping the activities of an enterprise and so establishing authority and responsibility relationship among them. Okay, that concept is called organizing ante heli karithivi. Once again nodi, organizing, it is nothing but defining and the grouping the activities of an enterprise. First we have to define the word, first we have to identify the word, and then so grouping the activities of an enterprise. Okay, group madabeku. Okay na, yenen work ide adana define maadi then we have to group for that. Okay na, and establishing authority and responsibility relationship among them. Okay, that concept is totally we can call it as another karidivindre organizing ಅಂತ ಹೇಳಿ ಕರಿತೀವಿ. 100% ದಿಸ್ ಈಸ್ ಒನ್ ಆಫ್ ದ ವೆರಿ ಇಂಪಾರ್ಟೆಂಟ್ ಕ್ವೆಶ್ಚನ್ ಫಾರ್ ಟೂ ಮಾರ್ಕ್ಸ್ ಇನ್ ಯುವರ್ ಎಕ್ಸಾಮಿನೇಷನ್. ಅರ್ಥ ಆಗ್ತಿದೆಯಲ್ಲ? ಓಕೆ, ದೆನ್ ಇಂಪಾರ್ಟೆನ್ಸಸ್ 100% ದಟ್ ಈಸ್ ಒನ್ ಆಫ್ ದ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇನ್ ಯುವರ್ ಎಕ್ಸಾಮಿನೇಷನ್ ಫಾರ್ 4 marks. ಓಕೆ, ಎಕ್ಸ್ಪ್ಲೈನ್ ದ ಇಂಪಾರ್ಟೆನ್ಸಸ್ ಆಫ್ ಆರ್ಗನೈಸಿಂಗ್. ಎಸ್, ಸಮ್ ಆಫ್ ದ ವೆರಿ ಇಂಪಾರ್ಟೆನ್ಸಸ್ ವಿಲ್ ಬಿ ದೇರ್. ದ ಫಸ್ಟ್ ಒನ್ ಈಸ್ ಕಾಲ್ಡ್ ಬೆನಿಫಿಟ್ ಸ್ಪೆಷಲೈಸೇಷನ್. ಓಕೆ, ಸೆಕೆಂಡ್ ಪಾಯಿಂಟ್ ಈಸ್ ಕಾಲ್ಡ್ ಕ್ಲಾರಿಟಿ ಇನ್ ವರ್ಕಿಂಗ್ ರಿಲೇಷನ್ಶಿಪ್. Third point is called optimum utilization of resources. The fourth point is what we call development of personnel. Okay, next one is called effective administration. Okay, next, expansion and growth. Okay, these are all the very, very, very importances of the organizing ante heli karidivi. Istu topic anna naavu en madidvi last class alli discuss madidvi. Okay na, but today we will have to discuss another one of the very, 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 very important topic in your examination. That topic is called process or steps of organizing. Okay, process or steps of organizing ante heli karidivi. Process or steps. Process or steps of organizing. Process or steps of organizing. Okay, the first and foremost very important the step or process of organizing, that one is called identification and division of work. Identification and division of work. Okay, second point is what we call departmentalization. Departmentalization. Moornedu, so third very important process is called assignment of duties. Assignment of duties.
Next, another one of the very important process is what we call establishment of reporting relationships. Establishment of reporting relationship. Establishment of reporting relationship. Illodi, these are all the very important process or steps of organizing. 100% this is one of the very important question for 4 marks in your examination. Explain the process or steps of organizing anta kelabodu. So on the situation, first you have to mention the 4 very important process. The first one is called identification and division of work. Next, another one is called departmentalization. Next, assignment of duties. Next, establishment of reporting relationships. ಈ ನಾಲ್ಕು ಪಾಯಿಂಟ್ಸ್ ಈ ರೀತಿನೇ ಬರಬೇಕು. ಐಡೆಂಟಿಫಿಕೇಶನ್ ಕೆಳಗಡೆ ಡಿಪಾರ್ಟ್ಮೆಂಟಲೈಸೇಷನ್ ಇರಬೇಕು, ಅದರ ಕೆಳಗಡೆ ಅಸೈನ್ಮೆಂಟ್ ಇರಬೇಕು, ಅದರ ಕೆಳಗಡೆ ಎಸ್ಟಾಬ್ಲಿಷ್ಮೆಂಟ್ ಆಫ್ ರಿಪೋರ್ಟಿಂಗ್ ರಿಲೇಷನ್ಶಿಪ್ ಇರಬೇಕು. ಇದು ಮೇಲ್ಗಡೆ ಹೋಗಿ ಇದು ಕೆಳಗಡೆ ಬರೋಂಗಿಲ್ಲ, ಇದು ಮೇಲ್ಗಡೆ ಹೋಗಿ ಅದು ಕೆಳಗಡೆ ಬರೋಂಗಿಲ್ಲ. ಯಾವ ರೀತಿ ಬರೆದಿದ್ದೀನೋ ಈ ಪ್ರೋಸೆಸ್ ಆರ್ ಸ್ಟೆಪ್ಪು ಹಂಗೆ ಇರಬೇಕು. ಪ್ರೋಸೆಸ್ಸು ಮತ್ತು ಸ್ಟೆಪ್ ಅಂದಾಗ ಪಾಯಿಂಟ್ಸ್ಗಳು ಅದೇ ರೀತಿ ಒನ್ ಬೈ ಒನ್ನೇ ಇರಬೇಕು. ಚೇಂಜಸ್ ಆದರೆ ಮಾರ್ಕ್ಸ್ ಕಟ್ ಆಗುತ್ತೆ, ಅದು ಪ್ರೋಸೆಸ್ ಆಗೋದಿಲ್ಲ. ಓಕೆ, ಹಂಗಾಗಿ ಈ ರೀತಿನೇ ಬರಬೇಕು. ಐಡೆಂಟಿಫಿಕೇಶನ್ ಆ್ಯಂಡ್ ಡಿವಿಷನ್ ಆಫ್ ವರ್ಕ್, ಡಿಪಾರ್ಟ್ಮೆಂಟಲೈಸೇಷನ್, ಅಸೈನ್ಮೆಂಟ್ ಆಫ್ ಡ್ಯೂಟೀಸ್, ನೆಕ್ಸ್ಟ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ರಿಪೋರ್ಟಿಂಗ್ ರಿಲೇಷನ್ಶಿಪ್ಸ್. ದೀಸ್ ಆರ್ ಆಲ್ ದ ವೆರಿ ಇಂಪಾರ್ಟೆಂಟ್ ಪ್ರೋಸೆಸ್ ಆರ್ ಸ್ಟೆಪ್ಸ್ ಆಫ್ ಆರ್ಗನೈಸಿಂಗ್ ಅಂತ ಹೇಳಿ ಕರಿದೀವಿ. ಸೊ ಲೆಟ್ ಮೀ ಹೌ ಟು ಡಿಸ್ಕಸ್ ಒನ್ ಬೈ ಒನ್ ಪ್ರೋಸೆಸ್, ಒನ್ ಬೈ ಒನ್ ಸ್ಟೆಪ್ ವಿಲ್ ಹಾವ್ ಟು ಡಿಸ್ಕಸ್. ಓಕೆ, ದ ಫಸ್ಟ್ ಅಂಡ್ ಫಾರ್ ಮೋಸ್ಟ್ ವೆರಿ ಇಂಪಾರ್ಟೆಂಟ್ ಪ್ರೋಸೆಸ್ ಆರ್ ಸ್ಟೆಪ್ ಆಫ್ ಆರ್ಗನೈಸಿಂಗ್, ದಟ್ ಒನ್ ಇಸ್ ಕಾಲ್ಡ್ ಐಡೆಂಟಿಫಿಕೇಶನ್ ಅಂಡ್ ಡಿವಿಷನ್ ಆಫ್ ವರ್ಕ್. ನೇಮ್ ಇಟ್ ಸೆಲ್ಫ್ ಇಂಡಿಕೇಟ್ಸ್ ಐಡೆಂಟಿಫಿಕೇಶನ್ ಅಂಡ್ ಡಿವಿಷನ್ ಆಫ್ ವರ್ಕ್. ಫಸ್ಟ್ ವಿ ಹ್ಯಾವ್ ಟು ಐಡೆಂಟಿಫೈ ದ ವರ್ಕ್, ದೆನ್ ವಿ ವಿಲ್ ಹ್ಯಾವ್ ಟು ಡಿವೈಡ್ ದ ವರ್ಕ್ ಇನ್ ಟು ಸಬಾರ್ಡಿನೇಟ್ಸ್ ಆರ್ ಅದರ್ ಪೀಪಲ್ಸ್ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್. This is a main very important process or step of organizing. That one is called identification and division of work. In our business organization, the main organizing process is called identification or division of work. In our business organization, first we have to identify the work. What are all the works will be there? What are the different works will be there? That one we will have to identify for that. And that work will have to divide. Okay, so for example, production work will have to divide the work into a production department. Finance work will have to divide the work into a finance department. Research and development work, that one will have to assign to, that is research and development department. Human resource work will have to assign to the, that is human resource department. Okay, na? So next one is called production activity. So that one we'll have to give the production department. So this is called divide the work. Okay, namma samustana divide identification and division of work andre namma samustanalli yava yava aa work galide adanna naavu identify maadbekagutte. ಐಡೆಂಟಿಫೈ ಮಾಡಿ ನೆಕ್ಸ್ಟ್ ಡಿವೈಡ್ ಮಾಡಬೇಕಾಗುತ್ತೆ ಸಂಬಂಧಪಟ್ಟಿರ್ತಕ್ಕಂಥ ಡಿಪಾರ್ಟ್ಮೆಂಟ್ಸ್ಗಳಿಗೆ. ಈಗ ಉತ್ಪಾದನಾ ಚಟುವಟಿಕೆಗಳಿದ್ರೆ ಉತ್ಪಾದನಾ ವಿಭಾಗಕ್ಕೆ ನಾವು ಕೊಡ್ತಕ್ಕಂಥದ್ದು, ಮಾನವ ಸಂಪನ್ಮೂಲ ಚಟುವಟಿಕೆಗಳು ಏನಾದರೂ ಇದ್ರೆ ಅದನ್ನು ಮಾನವ ಸಂಪನ್ಮೂಲ ವಿಭಾಗಕ್ಕೆ ಕೊಡ್ತಕ್ಕಂಥದ್ದು, ಮಾರ್ಕೆಟಿಂಗ್ ಆ್ಯಕ್ಟಿವಿಟಿಗೆ ಸಂಬಂಧಪಟ್ಟಿರೋದನ್ನ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ಗೆ ಅಸೈನ್ ಮಾಡ್ತಕ್ಕಂಥದ್ದು, ನೆಕ್ಸ್ಟ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರ್ತಕ್ಕಂಥ ಆಕ್ಟಿವಿಟೀಸ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕೊಡ್ತಕ್ಕಂಥದ್ದು. ದಿಸ್ ಈಸ್ ಕಾಲ್ಡ್ ಡಿವಿಷನ್ ಆಫ್ ವರ್ಕ್ ಅಂತ ಕರಿತೀವಿ. ಸಂಬಂಧಪಟ್ಟಿರ್ತಕ್ಕಂಥ ವಿಭಾಗಗಳಿಗೆ ಅದನ್ನು ವರ್ಕನ್ನು ನಾವು ಕೊಡ್ತಕ್ಕಂಥದ್ದು. ಏನೇನು ವರ್ಕ್ ಇದೆ ಐಡೆಂಟಿಫೈ ಮಾಡ್ತೀವಿ, ಮಾಡಿದ ಕೆಲಸಗಳನ್ನು ನಾವು ಸಂಬಂಧಪಟ್ಟಂತಹ ವಿಭಾಗಗಳಿಗೆ ನಾವೇನು ಮಾಡಬೇಕು ವರ್ಕ್ಗಳನ್ನು ಅಸೈನ್ ಮಾಡ್ತಾ ಬರ್ತೀವಿ. ದಟ್ ಈಸ್ ದ ಕಾನ್ಸೆಪ್ಟ್ ಈಸ್ ಕಾಲ್ಡ್ ಐಡೆಂಟಿಫಿಕೇಶನ್ ಆ್ಯಂಡ್ ಡಿವಿಷನ್ ಆಫ್ ವರ್ಕ್ ಅಂತ ಹೇಳಿ ಕರಿತೀವಿ. ಬಿಫೋರ್ ವಿ ಆರ್ ಗೋಯಿಂಗ್ ಟು ಡಿವೈಡ್ ದ ವರ್ಕ್ ಇನ್ ಟು ಅವರ್ ಬಿಸ್ನೆಸ್ ಆರ್ಗನೈಸೇಷನ್, ಫಸ್ಟ್ ವಿ ವಿಲ್ ಹ್ಯಾವ್ ಟು ಐಡೆಂಟಿಫೈ ದಟ್ ವಾಟ್ ಆರ್ ಆಲ್ ದ ಡಿಫ್ರೆಂಟ್ ವರ್ಕ್ಸ್ ವಿಲ್ ಬಿ ದೇರ್, ಡಿಫ್ರೆಂಟ್ ಟೈಪ್ಸ್ ಆಫ್ ವರ್ಕ್ಸ್ ವಿಲ್ ಬಿ ದೇರ್, ದಟ್ ಒನ್ ವಿಲ್ ಹ್ಯಾವ್ ಟು ಐಡೆಂಟಿಫೈ ಫಾರ್ ದಟ್.
Next, we will have to assign the work to certain departments of, or divide the work into certain departments of the business organization. That concept is called identification and division of work. 100%, this is one of the very, very important process or step of organizing. That point is called identification and division of work. Are you clear? Identification and division of work. What is it? Identification and division of work. Andre, namma samustinali. Okay na? Na sangatisivike karya madalne karya andre. ಏನಂದ್ರೆ ನಮ್ಮ ಸಂಸ್ಥೆನಲ್ಲಿ ಯಾವ್ಯಾವ ಥರ ವರ್ಕ್ಸ್ಗಳಿದೆ, ಓಕೆನಾ? ಸೊ ಅದನ್ನೆಲ್ಲ ನಾವು ಐಡೆಂಟಿಫೈ ಮಾಡ್ತೀವಿ. ಐಡೆಂಟಿಫೈ ಮಾಡಿದ ನಂತರ ಸೊ ನಮ್ಮ ಆರ್ಗನೈಸೇಷನಲ್ಲಿ ಸೆವೆರಲ್ ಡಿಪಾರ್ಟ್ಮೆಂಟ್ಸ್ಗಳಿದೆ, ಆ ಡಿಪಾರ್ಟ್ಮೆಂಟ್ಸ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವರ್ಕ್ಗಳನ್ನು ಡಿವೈಡ್ ಮಾಡ್ತೀವಿ. ಎಕ್ಸಾಂಪಲ್, ಪ್ರೊಡಕ್ಷನ್ ಆ್ಯಕ್ಟಿವಿಟಿನ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೆ, ಎಚ್ ಆರ್ ಆ್ಯಕ್ಟಿವಿಟೀಸ್ನ ಎಚ್ ಆರ್ ಡಿಪಾರ್ಟ್ಮೆಂಟ್ಗೆ, ಫೈನಾನ್ಸ್ ಆ್ಯಕ್ಟಿವಿಟೀಸ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ, ಆರ್ ಎನ್ ಡಿ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿರ್ತಕ್ಕಂಥ ಆ್ಯಕ್ಟಿವಿಟೀಸ್ನ ಆರ್ ಎನ್ ಡಿ ಡಿಪಾರ್ಟ್ಮೆಂಟ್ಗೆ, ಓಕೆ? ಮಾರ್ಕೆಟಿಂಗ್ ಸಂಬಂಧಪಟ್ಟಿದ್ದ ಮಾರ್ಕೆಟಿಂಗ್ಗೆ, ಪರ್ಚೇಸಿಗೆ ಸಂಬಂಧಪಟ್ಟಿದ್ದ ಪರ್ಚೇಸ್ ಡಿಪಾರ್ಟ್ಮೆಂಟ್ಗೆ, ಹೀಗೆ ವರ್ಕ್ಸನ್ನು ನಾವು ಡಿವೈಡ್ ಮಾಡ್ತೀವಿ, ಓಕೆನಾ? ದಟ್ ಈಸ್ ದ ಕಾನ್ಸೆಪ್ಟ್ ಇಸ್ ಕಾಲ್ಡ್ ಐಡೆಂಟಿಫಿಕೇಶನ್ ಆ್ಯಂಡ್ ಡಿವಿಷನ್ ಆಫ್ ವರ್ಕ್ ಅಂತ ಹೇಳಿ ಕರಿತೀವಿ. 100% ದಿಸ್ ಈಸ್ ಒನ್ ಆಫ್ ದ ವೆರಿ ಇಂಪಾರ್ಟೆಂಟ್ ಸ್ಟೆಪ್ ಆರ್ ಪ್ರೋಸೆಸ್ ಆಫ್ ಆರ್ಗನೈಸಿಂಗ್, ಓಕೆ? ನೆಕ್ಸ್ಟ್ ಒನ್ ಇಸ್ ಕಾಲ್ಡ್ ಡಿಪಾರ್ಟ್ಮೆಂಟಲೈಸೇಷನ್. What is the meaning of departmentalization? 100% this is one of the very important question for 2 marks in your examination. What is departmentalization? Vibhagikarana endarenu anta kelthare, okay na? So what is the meaning of departmentalization? 100% this is one of the very important question for 2 marks in your examination, okay? What is departmentalization? Departmentalization is the process of grouping the similar nature of activities, under the same departments. Okay na? Nodili, departmentalization, first of all, it is nothing but it is the process of grouping the similar nature of activities to the similar departments. Okay na? Same departments or other similar departments. Grouping the similar nature of activities under the same departments, that is the concept is called departmentalization anta heli karidivi. Gotagidiyala? Departmentalization is nothing but first of all it is the process of grouping the similar nature of activities under the same departments. Okay, similar nature of activities under the same department. Grouping the similar nature of activities under the same departments. That is the concept is called ಅಂತ ಕರಿತೀವಿ ಅಂದರೆ ಡಿಪಾರ್ಟ್ಮೆಂಟಲೈಸೇಷನ್ ಅಂತ ಕರಿತೀವಿ, ಓಕೆನಾ? ಫಾರ್ ಎಕ್ಸಾಂಪಲ್ ಅಡ್ವರ್ಟೈಸಿಂಗ್ ಅಂತ ಹೇಳಿ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಅಂತ ಕರಿತೀವಿ, ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್, ಓಕೆನಾ? ಸೊ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವರ್ಕ್ಸ್ ಯಾವ್ಯಾವು? ಅಡ್ವರ್ಟೈಸಿಂಗ್, ಓಕೆನಾ? ಸೊ ಪ್ಯಾಕಿಂಗ್, ಓಕೆ? ಸೊ ನೆಕ್ಸ್ಟ್ ಒನ್ ಇಸ್ ಕಾಲ್ಡ್ ಮಾರ್ಕೆಟಿಂಗ್ ರಿಸರ್ಚ್, ಓಕೆ? ಸೊ ಮಾರ್ಕೆಟಿಂಗ್ ರಿಸರ್ಚ್. ನೆಕ್ಸ್ಟ್ ಕಾಸ್ಟ್, ಮಾರ್ಕೆಟಿಂಗ್ ರಿಸರ್ಚ್, ಅಡ್ವರ್ಟೈಸಿಂಗ್, ಓಕೆ? ಸೊ ಇವನ್ನೆಲ್ಲ ಸಿಮಿಲರ್ ನೇಚರ್ ಆಫ್ ಆಕ್ಟಿವಿಟೀಸ್, ಅಂಡರ್ ದ ಸೇಮ್ ಡಿಪಾರ್ಟ್ಮೆಂಟ್ಸ್, ದಿಸ್ ಈಸ್ ಕಾಲ್ಡ್ ಡಿಪಾರ್ಟ್ಮೆಂಟಲೈಸೇಷನ್ ಅಂತ ಕರಿತೀವಿ. ವಿಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವರ್ಕ್ಸ್ಗಳನ್ನು ಗ್ರೂಪ್ ಮಾಡಿ ಆ ಡಿಪಾರ್ಟ್ಮೆಂಟ್ಸ್ಗೆ ಕೊಡ್ತಕ್ಕಂಥದ್ದು, ಅದನ್ನೇ ಡಿಪಾರ್ಟ್ಮೆಂಟಲೈಸೇಷನ್ ಅಂತ ಕರಿತೀವಿ. ಗೊತ್ತಾಗ್ತಿದೆಯಲ್ಲ ನೋಡಿಲಿ, ಡಿಪಾರ್ಟ್ಮೆಂಟಲೈಸೇಷನ್ ಇಟ್ ಇಸ್ ನಥಿಂಗ್ ಬಟ್ ಫಸ್ಟ್ ಆಫ್ ಆಲ್ ಇಟ್ ಇಸ್ ದ ಪ್ರೋಸೆಸ್ ಆಫ್ ಗ್ರೂಪಿಂಗ್ ದ ಸಿಮಿಲರ್ ನೇಚರ್ ಆಫ್ ಆಕ್ಟಿವಿಟೀಸ್ ಅಂಡರ್ ದ ಸೇಮ್ ಡಿಪಾರ್ಟ್ಮೆಂಟ್. So departmentalization is nothing but it is a process of grouping the similar nature of activities under the same departments. That concept is totally we can call it as departmentalization anta karidivi. Artha kidilla? Departmentalization can be classified into 3 categories, okay? First one is called on the basis of products manufactured, on the basis of territory, on the basis of function, okay na? Really, on the basis of function. Next, on the basis of
product manufactured next on the basis of territory nodile departmentalizations can be classified into three very important types one is called on the basis of function on the basis of product manufactured on the basis of territory okay na nodile on the basis of functions on the basis of function andaga that is called on the basis of function on the basis of product manufactured on the basis of territory ig nodile on the basis of function ibarana on the basis of function andaga so in our business organization so many departments will be there iga sales department purchase department marketing department hr department finance department so many departments will be there okay here in this case so grouping the similar nature of activities under the same departments anta heltivi andre marketing department ge sambandhapattirthakkanta works galanna marketing department ge kodtakkantadu martakkantadu finance department ge sambandhapattirthakkanna finance department ge kodtakkantadu hr department ge sambandhapattirthakkanna hr department ge kodtakkantadu r&d department ge sambandhapattirthakkanna r&d department ge kodtakkantadu this is what we call on the basis of function ओके ना सो कार्य आधार मेले सो नावे डिपार्टमेंट बर्ती ओके ना दिस इज व्हाट वी कॉल ऑन द बेसिस ऑफ फंक्शंस अंत करी ओके ना सेल्स डिपार्टमेंट संबंधपट्टिरतक्कंत एक्टिविटीज न वी हैव टू डिवाइड द वर्क इनटू ए दैट इज सेल्स डिपार्टमेंट ओके ना सो एचआर डिपार्टमेंट के संबंधपट्टिरतक्कंत एक्टिविटीज न एचआर डिपार्टमेंट को आरएनडी के संबंधपट्टिरतक्कंत आरएनडी डिपार्टमेंट को दिस इज व्हाट वी कॉल ऑन द बेसिस ऑफ फंक्शन ओके on the basis of product manufactured andre in our business organization so many different variety of products will have to manufactured cosmetics will have to manufactured so okay next one is called food products will have to manufactured okay next one is called textile products will have to manufactured okay each product manufactured will have to divide into a separate department okay so on the basis of product manufactured andaga in our business organization cosmetics will have to manufactured next one is called so that is so food products manufactured martivi okay next one is called textile products okay ನೋಡಿಲೆ ಆನ್ ದ ಬೇಸಿಸ್ ಆಫ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ಡ್ ಅಂದಾಗ ನಮ್ಮ ಸಂಸ್ಥೆ ಎಷ್ಟು ಉತ್ಪನ್ನಗಳನ್ನು ಎಷ್ಟು ವಿಧವಾಗಿರ್ತಕ್ಕಂಥ ಉತ್ಪನ್ನಗಳನ್ನು ಉತ್ಪಾದನೆ ಮಾಡುತ್ತೆ ಪ್ರತಿಯೊಂದು ಉತ್ಪಾದನಾ ವಿಧಾನವನ್ನು ನಾವೊಂದು ವಾಟ್ ವಿ ಕಾಲ್ ಒಂದು ಡಿಪಾರ್ಟ್ಮೆಂಟ್ ಅಂತ ಕನ್ಸಿಡರ್ ಮಾಡ್ತೀವಿ ಕಾಸ್ಮೆಟಿಕ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ ಫುಡ್ ಪ್ರಾಡಕ್ಟ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ ಟೆಕ್ಸ್ಟೈಲ್ ಪ್ರಾಡಕ್ಟ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ ಈಚ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ಡ್ ವಿ ಆರ್ ಕನ್ಸಿಡರ್ಡ್ ಆಸ್ ಎ ಸೆಪ್ರೇಟ್ ಡಿಪಾರ್ಟ್ಮೆಂಟ್ ಓಕೆ ಸೆಪ್ರೇಟ್ ಡಿಪಾರ್ಟ್ಮೆಂಟ್ ಇದು ಒಂದು ಡಿಪಾರ್ಟ್ಮೆಂಟ್ ಬಟ್ ದ ಆರ್ಗನೈಸೇಷನ್ ಇಸ್ ದ ಸೇಮ್ ಓಕೆ ಸೊ ಒನ್ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್ ಸೊ ದೇ ವಿಲ್ ಹೌ ಟು ಪ್ರೊಡ್ಯೂಸ್ ಡಿಫ್ರೆಂಟ್ ವೆರೈಟಿ ಆಫ್ ಪ್ರಾಡಕ್ಟ್ಸ್ ಈಚ್ ಪ್ರಾಡಕ್ಟ್ಸ್ ಮ್ಯಾನುಫ್ಯಾಕ್ಚರ್ಡ್ ವಿ ಆರ್ ಡಿವೈಡ್ ಇಟ್ ಎ ಸೆಪರೇಟ್ ಡಿಪಾರ್ಟ್ಮೆಂಟ್ ಓಕೆ ದಟ್ ಈಸ್ ದ ಕಾನ್ಸೆಪ್ಟ್ ಇಸ್ ಕಾಲ್ಡ್ ಆನ್ ದ ಬೇಸಿಸ್ ಆಫ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಗೊತ್ತಾಗ್ತಿದೆಯಲ್ಲ ನಮ್ಮ ಸಂಸ್ಥೆ ಎಷ್ಟು ತರದ ವಿಧವಾಗಿರ್ತಕ್ಕಂಥ ಉತ್ಪನ್ನಗಳನ್ನು ಉತ್ಪಾದನೆ ಮಾಡುತ್ತೆ ಪ್ರತಿಯೊಂದು ವಿಧವನ್ನು ಕೂಡ ನಾವು ಒಂದು ಡಿಪಾರ್ಟ್ಮೆಂಟ್ ಅಂತ ಕರಿತೀವಿ ಎಕ್ಸಾಂಪಲ್ ಇನ್ ಅವರ್ ಬಿಸ್ನೆಸ್ ಆರ್ಗನೈಸೇಷನ್ ವಿ ವಿಲ್ ಹೌ ಟು ಪ್ರೊಡ್ಯೂಸ್ 3 ಡಿಫರೆಂಟ್ ವೆರೈಟಿ ಆಫ್ ಪ್ರಾಡಕ್ಟ್ಸ್ ಮ್ಯಾನುಫ್ಯಾಕ್ಚರ್ಡ್ ದ ಫಸ್ಟ್ ಒನ್ ಈಸ್ ಕಾಸ್ಮೆಟಿಕ್ಸ್ ಸೆಕೆಂಡ್ ಒನ್ ಈಸ್ ಫುಡ್ ಪ್ರಾಡಕ್ಟ್ಸ್ ನೆಕ್ಸ್ಟ್ ಒನ್ ಈಸ್ ಟೆಕ್ಸ್ಟೈಲ್ ಕಾಸ್ಮೆಟಿಕ್ಸ್ ಇಸ್ ಎ ಸೆಪರೇಟ್ ಡಿಪಾರ್ಟ್ಮೆಂಟ್ ಸೊ ಫುಡ್ ಪ್ರಾಡಕ್ಟ್ಸ್ ಇಸ್ ಎ ಸೆಪರೇಟ್ ಡಿಪಾರ್ಟ್ಮೆಂಟ್ ಟೆಕ್ಸ್ಟೈಲ್ ಈಸ್ ಎ ಸೆಪರೇಟ್ ಡಿಪಾರ್ಟ್ಮೆಂಟ್ ದಿಸ್ ಈಸ್ ವಾಟ್ ವಿ ಕಾಲ್ ಆನ್ ದ ಬೇಸಿಸ್ ಆಫ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ಡ್ ಸಂಸ್ಥೆ ಎಷ್ಟು ವಿಧವಾಗಿರ್ತಕ್ಕಂಥ ಉತ್ಪನ್ನಗಳನ್ನು ಉತ್ಪಾದನೆ ಮಾಡುತ್ತೋ ಪ್ರತಿಯೊಂದು ಉತ್ಪನ್ನವನ್ನು ಕೂಡ ನಾವೇನು ಮಾಡ್ತೀವಿ ಉತ್ಪಾದನೆ ಮಾಡ್ತಕ್ಕಂಥ ವಿಧಾನವನ್ನು ನಾವು ಅದನ್ನು ಸಪರೇಟ್ ಡಿಪಾರ್ಟ್ಮೆಂಟ್ ಆಗಿ ಕನ್ಸಿಡರ್ ಮಾಡ್ತೀವಿ ದಿಸ್ ಈಸ್ ವಾಟ್ ವಿ ಕಾಲ್ ಆನ್ ದ ಬೇಸಿಸ್ ಆಫ್ ಪ್ರಾಡಕ್ಟ್ಸ್ ಮ್ಯಾನುಫ್ಯಾಕ್ಚರ್ಡ್ ನೆಕ್ಸ್ಟ್ ಒನ್ ಇಸ್ ಕಾಲ್ಡ್ ಆನ್ ದ ಬೇಸಿಸ್ ಆಫ್ ಟೆರಿಟೊರಿ ಓಕೆನಾ ಸೊ ಆನ್ ದ ಬೇಸಿಸ್ ಆಫ್ ಟೆರಿಟೊರಿ ಸೊ ನಾರ್ತ್ ಸೌತ್ ಈಸ್ಟ್ ವೆಸ್ಟ್ ಒಂದೇ ಆರ್ಗನೈಸೇಷನ್
ಡಿಫ್ರೆಂಟ್ ಪ್ಲೇಸಸ್ ಅಲ್ಲಿ ಇರುತ್ತೆ. ಓಕೆನಾ? ಸೊ ನಾರ್ತ್ ಅಲ್ಲಿ ಇರುತ್ತೆ. ಎಕ್ಸಾಂಪಲ್ ಎಂಪಿಆರ್ ಬಿಸ್ನೆಸ್ ಆರ್ಗನೈಸೇಷನ್ ಅನ್ನೋದು ಒಂದು ಬ್ರಾಂಚಸ್ ಗಳೇನಿರ್ತವೆ, ಸೊ ಅದು ನಾಲ್ಕೈದು ಕಡೆ ಇರುತ್ತೆ. ಒಂದು ನಾರ್ತ್ ಅಲ್ಲಿ ಇರುತ್ತೆ, ಒಂದು ಸೌತ್ ಅಲ್ಲಿ ಇರುತ್ತೆ, ಈಸ್ಟ್ ಅಲ್ಲಿ ಇರುತ್ತೆ, ವೆಸ್ಟ್ ಅಲ್ಲಿ ಇರುತ್ತೆ. ಓಕೆ? ಒಂದೊಂದು ಇರ್ತಕ್ಕಂಥದ್ದು ಕೂಡ ಒಂದು ಸಪರೇಟ್ ಡಿಪಾರ್ಟ್ಮೆಂಟ್ ಆಗಿ ಕನ್ಸಿಡರ್ ಮಾಡ್ತೀವಿ. ನಾರ್ತೇ ಒಂದು ಡಿಪಾರ್ಟ್ಮೆಂಟ್, ಸೌತೇ ಒಂದು ಡಿಪಾರ್ಟ್ಮೆಂಟ್, ಈಸ್ಟೇ ಒಂದು ಡಿಪಾರ್ಟ್ಮೆಂಟ್, ವೆಸ್ಟೇ ಒಂದು ಡಿಪಾರ್ಟ್ಮೆಂಟ್. ಸೊ ಈ ರೀತಿಯಾಗಿ ನಾವು ಡಿಪಾರ್ಟ್ಮೆಂಟ್ ಅನ್ನ ನಾವು ಮಾಡ್ತಾ ಬರ್ತೀವಿ ಆನ್ ದ ಬೇಸಿಸ್ ಆಫ್ ಟೆರಿಟೊರಿ. ಓಕೆನಾ? ಇನ್ ಅವರ್ ಬಿಸ್ನೆಸ್ ಆರ್ಗನೈಸೇಷನ್ ಬ್ರಾಂಚಸ್ ವಿಲ್ ಬಿ ದೇರ್ ಇನ್ ಫೋರ್ ಡಿಫ್ರೆಂಟ್ ಸೈಡ್ಸ್. ಒನ್ ಈಸ್ ನಾರ್ತ್, ಸೌತ್, ಈಸ್ಟ್, ವೆಸ್ಟ್. ಓಕೆನಾ? ಈಚ್ ಸೈಡ್ ವಿ ವಿಲ್ ಹ್ಯಾವ್ ಟು ಕನ್ಸಿಡರ್, ಈಚ್ ಟೆರಿಟೊರಿ ವಿಲ್ ಹ್ಯಾವ್ ಟು ಕನ್ಸಿಡರ್ ಫಾರ್ ಈ ಸೆಪರೇಟ್ ಡಿಪಾರ್ಟ್ಮೆಂಟ್. ನಾರ್ತೇ ಒಂದು ಡಿಪಾರ್ಟ್ಮೆಂಟ್, ಸೌತೇ ಒಂದು ಡಿಪಾರ್ಟ್ಮೆಂಟ್, ಈಸ್ಟೇ ಒಂದು ಡಿಪಾರ್ಟ್ಮೆಂಟ್, ವೆಸ್ಟೇ ಒಂದು ಡಿಪಾರ್ಟ್ಮೆಂಟ್. ದಿಸ್ ಈಸ್ ದ ಕಾನ್ಸೆಪ್ಟ್ ಇಸ್ ಕಾಲ್ಡ್ ಆನ್ ದ ಬೇಸಿಸ್ ಆಫ್ ಟೆರಿಟೊರಿ. ಟೋಟಲಿ ಇಟ್ ಈಸ್ ಕಾಲ್ಡ್ ಡಿಪಾರ್ಟ್ಮೆಂಟಲೈಸೇಷನ್. ಹೀಗೆ ನಾವು ವಿಭಾಗೀಕರಣವನ್ನು ಮಾಡ್ತೇವೆ. ಗೊತ್ತಾಗ್ತಿದ್ದಿಲ್ಲ? ಡಿಪಾರ್ಟ್ಮೆಂಟಲೈಸೇಷನ್ ಇಟ್ ಈಸ್ ನಥಿಂಗ್ ಬಟ್ ಗ್ರೂಪಿಂಗ್ ದಿ ಸಿಮಿಲರ್ ನೇಚರ್ ಆಫ್ ಆಕ್ಟಿವಿಟೀಸ್ ಅಂಡರ್ ದ ಸೇಮ್ ಡಿಪಾರ್ಟ್ಮೆಂಟ್. ಸೊ ದಿಸ್ ಈಸ್ ಕಾಲ್ಡ್ ಡಿಪಾರ್ಟ್ಮೆಂಟಲೈಸೇಷನ್. ಡಿಪಾರ್ಟ್ಮೆಂಟಲೈಸೇಷನ್ ಎಕ್ಸಾಕ್ಟ್ಲಿ 101%, ದಿಸ್ ಇಸ್ ದ ಪ್ರೋಸೆಸ್ ಆಫ್ ಗ್ರೂಪಿಂಗ್ ದಿ ಸಿಮಿಲರ್ ನೇಚರ್ ಆಫ್ ಆಕ್ಟಿವಿಟೀಸ್ ಅಂಡರ್ ದ ಸೇಮ್ ಡಿಪಾರ್ಟ್ಮೆಂಟ್. ದಟ್ ಈಸ್ ದ ಕಾನ್ಸೆಪ್ಟ್ ಇಸ್ ಕಾಲ್ಡ್ ಡಿಪಾರ್ಟ್ಮೆಂಟಲೈಸೇಷನ್. ಡಿಪಾರ್ಟ್ಮೆಂಟಲೈಸೇಷನ್ ಕ್ಯಾನ್ ಬಿ ಕ್ಲಾಸಿಫೈಡ್ ಇಂಟು 3 ವೆರಿ ಇಂಪಾರ್ಟೆಂಟ್ ಟೈಪ್ಸ್. ಒನ್ ಇಸ್ ಕಾಲ್ಡ್ ಆನ್ ದ ಬೇಸಿಸ್ ಆಫ್ ಫಂಕ್ಷನ್, ಆನ್ ದ ಬೇಸಿಸ್ ಆಫ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ಡ್, ಆನ್ ದ ಬೇಸಿಸ್ ಆಫ್ ಟೆರಿಟೊರಿ. ಓಕೆನಾ? ಆನ್ ದ ಬೇಸಿಸ್ ಆಫ್ ಫಂಕ್ಷನ್ ಅಂದರೆ ಗೊತ್ತಾಯ್ತು, ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರೋ ವರ್ಕನ್ನ ಆ ಡಿಪಾರ್ಟ್ಮೆಂಟ್ಗೆ ಕೊಡ್ತೀವಿ. ಎಕ್ಸಾಂಪಲ್ ಸೇಲ್ಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿದ್ನ ಸೇಲ್ಸ್ ಡಿಪಾರ್ಟ್ಮೆಂಟ್, ಎಚ್ ಆರ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿದ್ನ ಎಚ್ ಆರ್ ಡಿಪಾರ್ಟ್ಮೆಂಟ್, ಹಾಗೆ ಎಕ್ಸೆಟ್ರಾ ಎಕ್ಸೆಟ್ರಾ. ಆನ್ ದ ಬೇಸಿಸ್ ಆಫ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ಡ್ ಅಂದರೆ ಇನ್ ಅವರ್ ಬಿಸ್ನೆಸ್ ಆರ್ಗನೈಸೇಷನ್ ಡಿಫ್ರೆಂಟ್ ವೆರೈಟಿ ಆಫ್ ಪ್ರಾಡಕ್ಟ್ಸ್ ವಿ ಆರ್ ಟು ಮ್ಯಾನುಫ್ಯಾಕ್ಚರ್ ಫಾರ್ ದಟ್. ಈಚ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ಡ್ ವಿ ಆರ್ ಕನ್ಸಿಡರ್ಡ್ ಆಸ್ ಅ ಸೆಪರೇಟ್ ಡಿಪಾರ್ಟ್ಮೆಂಟ್. ನೆಕ್ಸ್ಟ್, ಆನ್ ದ ಬೇಸಿಸ್ ಆಫ್ ಟೆರಿಟೊರಿ ಇನ್ ಅವರ್ ಬಿಸ್ನೆಸ್ ಆರ್ಗನೈಸೇಷನ್, ಸೊ ಲೊಕೇಟೆಡ್ ಇನ್ ಡಿಫ್ರೆಂಟ್ ಸೈಡ್ಸ್. ಓಕೆನಾ? ಈಚ್ ಸೈಡ್ಸ್ ವಿ ಆರ್ ಟು ಕನ್ಸಿಡರ್ ಫಾರ್ ದಟ್, ದಟ್ ಇಸ್ ಕಾಲ್ಡ್ ಅಸ್ ಅ ಡಿಪಾರ್ಟ್ಮೆಂಟ್. ಓಕೆನಾ? ದಿಸ್ ಈಸ್ ದ ಕಾನ್ಸೆಪ್ಟ್ ಇಸ್ ಕಾಲ್ಡ್ ಡಿಪಾರ್ಟ್ಮೆಂಟಲೈಸೇಷನ್. ಬಿಫೋರ್ ವಿ ಆರ್ ಗೋಯಿಂಗ್ ಟು ಸ್ಟಾರ್ಟ್ ದ ನೆಕ್ಸ್ಟ್ ಸ್ಟೆಪ್, ಒನ್ಸ್ ಅಗೇನ್ ವಿ ವಿಲ್ ಹ್ಯಾವ್ ಟು ರಿಕಾಲ್ ದ ಮೀನಿಂಗ್ ಆಫ್ ಡಿಪಾರ್ಟ್ಮೆಂಟಲೈಸೇಷನ್. ಡಿಪಾರ್ಟ್ಮೆಂಟಲೈಸೇಷನ್ ಇಸ್ ನಥಿಂಗ್ ಬಟ್ ಫಸ್ಟ್ ಆಫ್ ಆಲ್ ಇಟ್ ಇಸ್ ಅ ಪ್ರೋಸೆಸ್ ಆಫ್ ಗ್ರೂಪಿಂಗ್ ದಿ ಆಕ್ಟಿವಿಟೀಸ್ ಆಫ್ ಸಿಮಿಲರ್ ನೇಚರ್ ಆಫ್ ವರ್ಕ್ ಅಂಡರ್ ದ ಸೇಮ್ ಡಿಪಾರ್ಟ್ಮೆಂಟ್. ದಟ್ ಕಾನ್ಸೆಪ್ಟ್ ಇಸ್ ಟೋಟಲಿ ವಿ ಕ್ಯಾನ್ ಕಾಲ್ಡ್ ಆಸ್ ಡಿಪಾರ್ಟ್ಮೆಂಟಲೈಸೇಷನ್. ಓಕೆ? ನೆಕ್ಸ್ಟ್ ವಿ ವಿಲ್ ಗೋ ಟು ಅಸೈನ್ಮೆಂಟ್ ಆಫ್ ಡ್ಯೂಟೀಸ್. ವಾಟ್ ಇಟ್ ಈಸ್ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್? ದಿಸ್ ಇಸ್ ದ ಥರ್ಡ್ ವೆರಿ ಇಂಪಾರ್ಟೆಂಟ್ ಪ್ರೋಸೆಸ್ ಆರ್ ಸ್ಟೆಪ್ ಆಫ್ ದಿ ವಾಟ್ ವಿ ಕಾಲ್ ಆರ್ಗನೈಸಿಂಗ್. ದಟ್ ಒನ್ ಇಸ್ ಕಾಲ್ಡ್ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್. ವಾಟ್ ಈಸ್ ದಿಸ್ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್? ಓಕೆನಾ? ಸೊ ವಾಟ್ ಈಸ್ ದಿಸ್ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್? 100% ದಿಸ್ ಈಸ್ ಒನ್ ಆಫ್ ದ ವೆರಿ ವೆರಿ ಇಂಪಾರ್ಟೆಂಟ್ ದ ಪ್ರೋಸೆಸ್ ಆರ್ ಸ್ಟೆಪ್ ಆಫ್ ದಿ ಆರ್ಗನೈಸಿಂಗ್. ದಟ್ ಒನ್ ಇಸ್ ಕಾಲ್ಡ್ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್. ಓಕೆ? ಇನ್ ಅವರ್ ಬಿಸ್ನೆಸ್ ಆರ್ಗನೈಸೇಷನ್ that is what we call the duties can be allocated on the basis of what we call skills and competencies, on the basis of education. In this way we will have to assign the work where workers are subordinates of the business organization. ಈಗ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್, ಈಗ ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನು ಮಾಡಿದ್ವಿ, ಡ್ಯೂಟೀಸ್ನ ಅಸೈನ್ ಮಾಡಬೇಕಾಗುತ್ತೆ. ಡ್ಯೂಟೀಸನ್ನು ಅಸೈನ್ ಮಾಡಬೇಕಾದ್ರೆ ಇನ್ನು ಅವ್ರ ಬಿಸ್ನೆಸ್ ಆರ್ಗನೈಸೇಷನಲ್ಲಿ ಅವರ ನಾಲೆಡ್ಜು, ಸ್ಕಿಲ್ಲು, ಓಕೆನಾ, ಅದನ್ನು ಸಂಬಂಧಪಟ್ಟಂತೆ ನಾವು ಡ್ಯೂಟೀಸ್ನ ಅಸೈನ್ ಮಾಡಬೇಕಾಗುತ್ತೆ. ಓಕೆನಾ? ಅವ್ರದ್ರಲ್ಲಿ ಯಾವುದ್ರಲ್ಲಿ ನಾಲೆಡ್ಜ್ ಇರುತ್ತೆ, ಯಾವುದ್ರಲ್ಲಿ ಸ್ಕಿಲ್ ಇರುತ್ತೆ, ಅವ್ರಿಗೆ ಆ ವರ್ಕನ್ನು ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಪ್ರೊಡಕ್ಷನ್ ಆಕ್ಟಿವಿಟಿ ಬಗ್ಗೆ ಅವ್ರಿಗೆ ಐಡಿಯಾನೇ ಇರೋದಿಲ್ಲ, ಪ್ರೊಡಕ್ಷನ್ ಆಕ್ಟಿವಿಟಿ ಒಂದು ವರ್ಕನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಅವ್ರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಯಾವುದ್ರಲ್ಲಿ ಕ್ವಾಲಿಫೈ ಆಗಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ವಿ ವಿಲ್ ಹ್ಯಾವ್ ಟು ಅಸೈನ್ ದ ವರ್ಕ್ ಟು ಅವರ್ ಬಿಸ್ನೆಸ್ ಆರ್ಗನೈಸೇಷನ್. ಆನ್ ದಟ್ ಸಿಚುಯೇಷನ್ ಏನಾಗುತ್ತೆ ಅಂದರೆ, ಸೊ ವರ್ಕ್ಸಲ್ಲಿ ಕನ್ಫ್ಯೂಷನ್ಸ್ ಇರೋದಿಲ್ಲ, ಈಸಿಯಾಗಿ ಅಸೈನ್ ಮಾಡಿರ್ತಕ್ಕಂಥ ವರ್ಕನ್ನು ಮಾಡ್ತಾರೆ. 100% ವಿಲ್ ಹ್ಯಾವ್ ಟು ರೀಚ್ ದಿ ಆರ್ಗನೈಸೇಷನ್ ಗೋಲ್ಸ್ ಅಂಡ್ ಆಬ್ಜೆಕ್ಟಿವ್ಸ್ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್. ಹಂಗಾಗಿ ನಾವು ಅಸೈನ್ಮೆಂಟ್ ಆಫ್ ಡ್ಯೂಟೀಸ್ನ ಅಸೈನ್ ಮಾಡಬೇಕಾದ್ರೆ ವರ್ಕರ್ಸ್ನ ಒಂದು ಸ್ಕಿಲ್ಲು ಮತ್ತು ಕಾಂಪಿಟೆನ್ಸೀಸ್ ಏನಿದೆ, ಆನ್ ದ ಬೇಸಿಸ್ ಆಫ್ ದಟ್ ವಿಲ್ ಹ್ಯಾವ್ ಟು ಅಲೋಕೇಟ್ ದಿ ಡ್ಯೂಟೀಸ್ ಟು ದ ವರ್ಕರ್ಸ್ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್. ದಟ್ ಈಸ್ ದ ಕಾನ್ಸೆಪ್ಟ್ ಇಸ್ ಕಾಲ್ಡ್ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್ ಅಂತ ಹೇಳಿ ಕರಿದೀವಿ. 100% ದಿಸ್ ಇಸ್ ಒನ್ ಆಫ್ ದ ವೆರಿ ಇಂಪಾರ್ಟೆಂಟ್ ಪ್ರೋಸೆಸ್ ಆರ್ ಸ್ಟೆಪ್ ಆಫ್ ಆರ್ಗನೈಸಿಂಗ್. ದಟ್ ಒನ್ ಇಸ್ ಕಾಲ್ಡ್ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್. ಆರ್ ಯು ಕ್ಲಿಯರ್?
ಅಸೈನ್ಮೆಂಟ್ ಆಫ್ ಡ್ಯೂಟೀಸ್ ಅಂದರೆ ಗೊತ್ತಾಯ್ತಲ್ಲ. ಸೊ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್ ಅಂದರೆ, ಸೊ ಅಕಾರ್ಡಿಂಗ್ ಟು ದ ಸ್ಕಿಲ್ಸ್ ಅಂಡ್ ಕಾಂಪಿಟೆನ್ಸೀಸ್ ವಿಲ್ ಹೌ ಟು ಅಸೈನ್ ದ ವರ್ಕ್ ವರ್ಕರ್ಸ್ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್. ಎಕ್ಸಾಂಪಲ್, ಸೊ ಎಂ ಬಿ ಎ ಮಾಡಿದ್ದಾನೆ ಅಂದರೆ ಅದಕ್ಕೆ ರಿಲೇಟೆಡ್, ಎಂ ಬಿ ಎನ್ ಎಚ್ ಆರ್ ಆಗಿದೆ ಅಂದರೆ ಅದಕ್ಕೆ ರಿಲೇಟೆಡ್ ಡ್ಯೂಟೀಸ್ ಏನಿರುತ್ತೆ ಅದಕ್ಕೆ ಅಸೈನ್ ಮಾಡಬೇಕಾಗುತ್ತೆ. ಎಕ್ಸಾಂಪಲ್, ಎಚ್ ಆರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಸೊ ಎಂ ಬಿ ಎನ್ ಮಾರ್ಕೆಟಿಂಗ್ ಆಗಿದ್ರೆ ಮಾರ್ಕೆಟಿಂಗ್ ಆಯ್ಲ್ ಆಗಿ ಕೆಲಸ ಮಾಡಬೇಕಾಗುತ್ತೆ. ಎಂ ಬಿ ಎನ್ ಫೈನಾನ್ಸ್ ಆಗಿದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಬೇಕಾಗುತ್ತೆ. ಸೊ ಎಂ ಬಿ ಎನ್ ಫೈನಾನ್ಸ್ ಆಗಿದ್ದು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಅವ್ನ ಬಗ್ಗೆ ಅದ್ರ ಬಗ್ಗೆ ನಾಲೆಜ್ ಇರಲ್ಲ, ಸ್ಕಿಲ್ ಇರಲ್ಲ, ಕಾನ್ಫಿಡೆನ್ಸಿಸ್ ಇರಲ್ಲ, ವಾಟ್ ಎವರ್ ಇಟ್ ಇಸ್, ಏನೂ ಇರೋದಿಲ್ಲ. ಹಂಗಾಗಿ ಅವನು ಏನು ಕ್ವಾಲಿಫೈ ಆಗಿರ್ತಾನೆ, ಅವನ ಸ್ಕಿಲ್ ಏನಿರುತ್ತೆ, ಅವ್ನ ಕಾನ್ಫಿಡೆನ್ಸ್ ಏನ್ಸ್ ಇರುತ್ತೆ, ಸೊ ಆಸ್ ಅಕಾರ್ಡಿಂಗ್ ಫಾರ್ ದಟ್ ಸೊ ವಿಲ್ ಹೌ ಟು ಅಸೈನ್ ದ ವರ್ಕ್ ಪ್ಲೇಸ್ ಸರ್ಟನ್ ಡಿಪಾರ್ಟ್ಮೆಂಟ್ಸ್ ಆ ಸರ್ಟನ್ ಸೊ ವರ್ಕರ್ಸ್ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್. ದಟ್ ಕಾನ್ಸೆಪ್ಟ್ ಇಸ್ ಕಾಲ್ಡ್ ಅಸೈನ್ಮೆಂಟ್ ಆಫ್ ಡ್ಯೂಟೀಸ್. ಓಕೆ, ಸೊ ಅವರ ಸ್ಕಿಲ್ಲು ಮತ್ತು ನಾಲೆಡ್ಜ್ಗೆ ನಾ ತಗ್ನಲ್ಲಿ ಕಾಂಪಿಟೆನ್ಸಿಸ್ ತಗ್ನಾಗಿ ನಾವೇನು ಮಾಡಬೇಕಾಗುತ್ತೆ, ವರ್ಕನ್ನು ಡ್ಯೂಟೀಸ್ನ ಅಸೈನ್ ಮಾಡಬೇಕಾಗುತ್ತೆ. ಓಕೆ, ಸೊ ದಿಸ್ ಈಸ್ ಅ ಥರ್ಡ್ ವೆರಿ ಇಂಪಾರ್ಟೆಂಟ್ ಪ್ರೋಸೆಸ್ ಆಫ್ ಆರ್ಗನೈಸಿಂಗ್. ದ ನೆಕ್ಸ್ಟ್ ದ ಲಾಸ್ಟ್ ಅಲ್ಟಿಮೇಟ್ ವೆರಿ ಇಂಪಾರ್ಟೆಂಟ್ ಪ್ರೋಸೆಸ್ ಆರ್ ಸ್ಟೆಪ್ ಆಫ್ ಆರ್ಗನೈಸಿಂಗ್, ದಟ್ ಒನ್ ಇಸ್ ಕಾಲ್ಡ್ ಎಸ್ಟಾಬ್ಲಿಷಿಂಗ್ ರಿಪೋರ್ಟಿಂಗ್ ರಿಲೇಷನ್ಶಿಪ್. ಓಕೆ, ವರದಿ ಸಲ್ಲಿಸತಕ್ಕಂಥ ಒಂದು ಸಂಬಂಧ. ಓಕೆನಾ, ಎಸ್ಟಾಬ್ಲಿಷಿಂಗ್ ರಿಪೋರ್ಟಿಂಗ್ ರಿಲೇಷನ್ಶಿಪ್ ಇಲ್ಲಿ ಪಕ್ಕಾ ಇರಬೇಕು. ಹೂ ಇಸ್ ದ ಸುಪೀರಿಯರ್, ಹೂ ಇಸ್ ದ ಸಬಾರ್ಡಿನೇಟ್, ಹೂ ಇಸ್ ರೆಸ್ಪಾನ್ಸಿಬಲ್ ಟು ಹೂಮ್, ದೀಸ್ ಆರ್ ದ ಇನ್ಫಾರ್ಮೇಶನ್ ಈಸ್ ವೆರಿ ಇಂಪಾರ್ಟೆಂಟ್. ಓಕೆನಾ, ಸೊ ದಟ್ ಈಸ್ ವಾಟ್ ವಿ ಕಾಲ್ ಅಂತ ಕರಿದೀವಿ ಅಂದರೆ ಎಸ್ಟಾಬ್ಲಿಷಿಂಗ್ ರಿಪೋರ್ಟಿಂಗ್ ರಿಲೇಷನ್ಶಿಪ್. ಡ್ಯೂಟಿ ಅಸೈನ್ ಆಯಿತು, ಡ್ಯೂಟಿ ಅಸೈನ್ ಆಗಿದ ಮೇಲೆ ವರ್ಕ್ ಆಗುತ್ತೆ, ಆ ವರ್ಕನ್ನ ಯಾರಿಗೆ ಕೊಡಬೇಕಾಗುತ್ತೆ, ಯಾರಿಗೆ ಸಲ್ಲಿಸ್ಬೇಕು, ಇಲ್ಲಿ ಸಬಾರ್ಡಿನೇಟ್ಸ್ ಯಾರು, ಸುಪೀರಿಯರ್ ಯಾರು, ಯಾರು ಯಾರಿಗೆ ಜವಾಬ್ದಾರರಾಗಿರಬೇಕು. ಓಕೆನಾ, ಯಾರು ಯಾರಿಗೆ ವರ್ಕನ್ನು ಸಲ್ಲಿಸ್ಬೇಕಾಗುತ್ತೆ, ಈ ಎಲ್ಲ ಇನ್ಫಾರ್ಮೇಷನ್ನು ಕೂಡ ವೆರಿ ಎಸೆನ್ಷಿಯಲ್ ಇರ್ ಇನ್ ದಿಸ್ ಕೇಸ್ ಆಫ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ರಿಪೋರ್ಟಿಂಗ್ ರಿಲೇಷನ್ಶಿಪ್. ಓಕೆನಾ, ವರದಿ ಸಲ್ಲಿಸುವುದು ಅಂತ ಕರಿತೀವಿ, ಕೆಲಸ ಆಗುತ್ತೆ, ಕೆಲಸ ಆದಮೇಲೆ ಯಾರಿಗೆ ಸಲ್ಲಿಸಬೇಕಾಗುತ್ತೆ, ಯಾರಿಗೆ ಕಂಪ್ಲೀಟ್ ಮಾಡಿ ಕೊಡಬೇಕಾಗುತ್ತೆ. ದಟ್ ಇನ್ಫಾರ್ಮೇಷನ್ ಈಸ್ ವೆರಿ ಇಂಪಾರ್ಟೆಂಟ್ ಫಾರ್ ಈಚ್ ಅಂಡ್ ಎವ್ರಿ ಎಂಪ್ಲಾಯ್ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್. ಗೊತ್ತಾಗ್ತಿದೆಯಲ್ಲ? ಓಕೆ, ಕೆಲಸವನ್ನು ಅಸೈನ್ ಮಾಡ್ತಾರೆ, ಅಸೈನ್ ಮಾಡಿದ ತಕ್ಷಣ ಕೆಲಸ ಆಗುತ್ತೆ, ಕೆಲಸ ಆದಮೇಲೆ ಯಾರಿಗೆ ಕೊಡಬೇಕು, ಯಾರಿಗೆ ಸಲ್ಲಿಸಬೇಕು, ಆನ್ ದ ಸಿಚುಯೇಷನ್ ದಟ್ ಪಾಯಿಂಟ್ ಈಸ್ ವೆರಿ ಇಂಪಾರ್ಟೆಂಟ್. ಹೂ ಇಸ್ ಅ ಸುಪೀರಿಯರ್, ಹೂ ಇಸ್ ಅ ಸಬಾರ್ಡಿನೇಟ್. ಓಕೆನಾ, ಹೂ ಇಸ್ ರೆಸ್ಪಾನ್ಸಿಬಲ್ ಟು ಹೂಮ್, ಯಾರು ಯಾರಿಗೆ ಜವಾಬ್ದಾರರಾಗಿರ್ಬೇಕು. ಓಕೆ, ಮೇಲ್ವಿಚಾರಕರು ಯಾರು, ಅಧೀನಾಧಿಕಾರಿಗಳು ಯಾರು, ಉನ್ನತಾಧಿಕಾರಿಗಳು ಯಾರು ಅನ್ನೋದು ಮೇಯ್ನ್ ಆಗಿ ಇಲ್ಲಿ ಆ ರಿಲೇಷನ್ಶಿಪ್ ಮೇಯ್ನ್ ಆಗಿ ಇರಬೇಕಾಗುತ್ತೆ. ಹಾಗಿದ್ದಾಗ ಈಸಿಯಾಗಿ ಕಂಪ್ಲೀಟ್ ಮಾಡಿರ್ತಕ್ಕಂಥ ಕೆಲಸವನ್ನು ಅವ್ರು ಏನು ಮಾಡ್ತಾರೆ, ಅವ್ರಿಗೆ ಸಲ್ಲಿಸ್ತಾರೆ 100%. ಅವ್ರು ಅಂದ್ಕೊಂಡಿರ್ತಕ್ಕಂಥ ಕಾರ್ಯಚಟುವಟಿಕೆಗಳು ಈಸಿಯಾಗಿ ರೀಚ್ ಆಗುತ್ತೆ. ಓಕೆನಾ, ದಟ್ ಈಸ್ ದ ಕಾನ್ಸೆಪ್ಟ್ ಇಸ್ ಕಾಲ್ಡ್ ಎಸ್ಟಾಬ್ಲಿಷಿಂಗ್ ರಿಪೋರ್ಟಿಂಗ್ ರಿಲೇಷನ್ಶಿಪ್. ಇಯರ್ ಇನ್ ದಿಸ್ ಕೇಸ್ ದ ಮೇನ್ ಇನ್ಫಾರ್ಮೇಷನ್, ದ ಮೇನ್ ಥಿಂಗ್ ಈಸ್, ಸೊ ಎಸ್ಟಾಬ್ಲಿಷಿಂಗ್ ರಿಲೇಷನ್ಶಿಪ್ ಅಲ್ಲಿ ಹೂ ಇಸ್ ದ ಸುಪೀರಿಯರ್, ಹೂ ಇಸ್ ದ ಸಬಾರ್ಡಿನೇಟ್, ಹೂ ಇಸ್ ರೆಸ್ಪಾನ್ಸಿಬಲ್ ಟು ಹೂಮ್. ಓಕೆನಾ, ಸೊ ದಟ್ ಇನ್ಫಾರ್ಮೇಷನ್ ಈಸ್ ವೆರಿ ಎಸೆನ್ಷಿಯಲ್. ಮತ್ತೆ ಸೊ ವಿ ವಿಲ್ ಗಿವ್ ಟು ದಿ ಅಥಾರಿಟಿ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ. ಓಕೆನಾ, ಸೊ ದಟ್ ಇನ್ಫಾರ್ಮೇಷನ್ ಈಸ್ ವೆರಿ ವೆರಿ ಎಸೆನ್ಷಿಯಲ್ ಇನ್ ದಿಸ್ ಕೇಸ್ ಆಫ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ರಿಪೋರ್ಟಿಂಗ್ ರಿಲೇಷನ್ಶಿಪ್. ಇಲ್ಲಿ ಡ್ಯೂಟಿ ಆಗಿದ್ಮೇಲೆ ಸೊ ಡ್ಯೂಟಿ ಆಗಿರ್ತಕ್ಕಂಥ ಕಂಪ್ಲೀಟ್ ಮಾಡಿರ್ತಕ್ಕಂಥ ವರ್ಕನ್ನು ಯಾರಿಗೆ ಸಲ್ಲಿಸಬೇಕಾಗುತ್ತೆ, ವರದಿ ಯಾರಿಗೆ ಮಾಡಬೇಕು. ಓಕೆನಾ, ಯಾರಿಗೆ ಅಥಾರಿಟಿ ಮತ್ತು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿರ್ತೀವಿ, ಸುಪೀರಿಯರ್ ಯಾರು, ಸಬಾರ್ಡಿನೇಟ್ಸ್ ಯಾರು, ಯಾರು ಯಾರಿಗೆ ಜವಾಬ್ದಾರಾಗಿರಬೇಕು ಅನ್ನೋದು ಈಸಿಯಾಗಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗಬೇಕು. ಹಂಗಿದ್ದಾಗ ಮಾತ್ರ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನು ಈಸಿಯಾಗಿ ನಾವು ಈಡೇರಿಸ್ಬೋದು. ಕ್ಲಿಯರಾ? ದಟ್ ಈಸ್ ದ ಕಾನ್ಸೆಪ್ಟ್ ಇಸ್ ಕಾಲ್ಡ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ರಿಪೋರ್ಟಿಂಗ್ ರಿಲೇಷನ್ಶಿಪ್. 104%. ದಿಸ್ ಈಸ್ ಒನ್ ಆಫ್ ದ ವೆರಿ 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 ಇಂಪಾರ್ಟೆಂಟ್ ಪ್ರೋಸೆಸ್ ಆರ್ ಸ್ಟೆಪ್ ಆಫ್ ಆರ್ಗನೈಸಿಂಗ್. ದಟ್ ಒನ್ ಇಸ್ ಕಾಲ್ಡ್ ಎಸ್ಟಾಬ್ಲಿಷ್ಮೆಂಟ್ ಆಫ್ ರಿಪೋರ್ಟಿಂಗ್ ರಿಲೇಷನ್ಶಿಪ್ಸ್. ಓಕೆ, ದ ಫಸ್ಟ್ ಒನ್ ಇಸ್ ಕಾಲ್ಡ್ ಐಡೆಂಟಿಫಿಕೇಶನ್ ಅಂಡ್ ಡಿವಿಷನ್ ಆಫ್ ವರ್ಕ್. ಸೆಕೆಂಡ್ ಒನ್ ಇಸ್ ಕಾಲ್ಡ್ ಡಿಪಾರ್ಟ್ಮೆಂಟಲೈಸೇಷನ್, ಅಸೈನ್ಮೆಂಟ್ ಆಫ್ ಡ್ಯೂಟೀಸ್, ಎಸ್ಟಾಬ್ಲಿಷ್ಮೆಂಟ್ ಆಫ್ ರಿಪೋರ್ಟಿಂಗ್ ರಿಲೇಷನ್ಶಿಪ್. ದೀಸ್ ಆರ್ ಆಲ್ ದ ಫೋರ್ ವೆರಿ ಇಂಪಾರ್ಟೆಂಟ್ ಪ್ರೋಸೆಸ್ ಆರ್ ಸ್ಟೆಪ್ ಆಫ್ ಆರ್ಗನೈಸಿಂಗ್. ಓಕೆ, ಸೊ ನೋಡಿಲಿ ಒನ್ಸ್ ಅಗೈನ್, ಪ್ರೋಸೆಸ್ ಆರ್ ಸ್ಟೆಪ್ ಆಫ್ ಆರ್ಗನೈಸಿಂಗ್. ಪ್ರೋಸೆಸ್ ಅಂದರೆ ಐಡೆಂಟಿಫಿಕೇಶನ್ ಆ್ಯಂಡ್ ಡಿವಿಷನ್ ಆಫ್ ವರ್ಕ್. ಫಸ್ಟ್ ವಿ ವಿಲ್ ಹಾವ್ ಟು ಐಡೆಂಟಿಫೈ ದ ವರ್ಕ್ ಆ್ಯಂಡ್ ಡಿವೈಡ್ ದ ವರ್ಕ್ ಇನ್ ಟು ಸರ್ಟನ್ ಡಿಪಾರ್ಟ್ಮೆಂಟ್ಸ್ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್. ಓಕೆ, ದಿಸ್ ಈಸ್ ವಾಟ್ ವಿ ಕಾಲ್ ಐಡೆಂಟಿಫಿಕೇಶನ್ ಆ್ಯಂಡ್ ಡಿವಿಷನ್ ಆಫ್ ವರ್ಕ್. ಡಿಪಾರ್ಟ್ಮೆಂಟಲೈಸೇಷನ್ ಅಂದರೆ ಇಟ್ ಈಸ್ ದ ಪ್ರೋಸೆಸ್ ಆಫ್ ಗ್ರೂಪಿಂಗ್ ದಿ ಆಕ್ಟಿವಿಟೀಸ್ ಆಫ್ ಸಿಮಿಲರ್ ನೇಚರ್ ಆಫ್ ವರ್ಕ್. ಸೊ ಅಂಡರ್ ದ ಸೇಮ್ ಡಿಪಾರ್ಟ್ಮೆಂಟ್, ದಟ್ ಈಸ್ ಕಾಲ್ಡ್ ಎಸ್ ಅ ಡಿಪಾರ್ಟ್ಮೆಂಟಲೈಸೇಷನ್. ಡಿಪಾರ್ಟ್ಮೆಂಟಲೈಸೇಷನ್ಸ್ ಕ್ಯಾನ್ ಬಿ ಕ್ಲಾಸಿಫೈಡ್ ಇನ್ ತ್ರೀ ಕ್ಯಾಟಗರೀಸ್, ಆನ್ ದ ಬೇಸಿಸ್ ಆಫ್ ಫಂಕ್ಷನ್, ಆನ್ ದ ಬೇಸಿಸ್ ಆಫ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್, ಆನ್ ದ ಬೇಸಿಸ್ ಆಫ್ ಟೆರಿಟೊರಿ. ನೆಕ್ಸ್ಟ್, ಅಸೈನ್ಮೆಂಟ್ ಆಫ್ ಡ್ಯೂಟೀಸ್. ಓಕೆನಾ, ಇನ್ ಅವರ್ ಬಿಸ್ನೆಸ್ ಆರ್ಗನೈಸೇಷನ್, ಸೊ ಅಲೋಕೇಶನ್ ವರ್ಕ್ ಅಕಾರ್ಡಿಂಗ್ ಟು ದಿ ಸೊ ಸ್ಕಿಲ್ಸ್ ಅಂಡ್ ಕಾಂಪಿಟೆನ್ಸೀಸ್ ಆರ್ ನಾಲೆಡ್ಜ್ ಆರ್ ಕ್ವಾಲಿಫಿಕೇಶನ್ಸ್ ಆಫ್ ದ ಎಂಪ್ಲಾಯಿ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್. ಇನ್ ದಟ್ ವೇ ವಿಲ್ ಹಾವ್ ಟು ಅಸೈನ್ ದ ಡ್ಯೂಟೀಸ್ ಟು ದ ಎಂಪ್ಲಾಯೀಸ್ ಆಫ್ ದ ಬಿಸ್ನೆಸ್ ಆರ್ಗನೈಸೇಷನ್.
Next, establishment of reporting relationship. After the completion of the work, who will report the them? Okay, of the business organization here in this case, some of the very important information is required. So, who is superior? Who is subordinate? Okay, now who is responsible to whom? These are all the very important information we will give to the authority and responsibility. Okay, these are all the very important information is required. So, what we call report the work to our business organization. That concept is called establishment of reporting relationship. Totally, these are all the very important process or step of organizing. 100% this is one of the very important question for 4 marks in your examination. Okay, so organizing is nothing but defining and grouping the activities of an enterprise and establishing the authority and responsibility relationship among them. That is called organizing. Okay, these are all the very important process or step of organizing. 100% this is one of the very very important question for 4 marks in your examination. Thank you.